प्रीतिय वीक्षकरिगे शंकरानंद टीवी यूट्यूब वाहिनिगे स्वागत सुस्वागत। इवत्तिन वीडियोनल्ली ई वारद 12 राशिगळ वार भविष्य याव रीतियागिदे अन्नुवंतह माहितियन्न तिळ्कोळ्ळोण। ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಶಂಕರಾನಂದ ಟಿವಿ ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂತ ಬೆಲ್ ಐಕಾನ್ ಒತ್ತಿ ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ನ ಮುಖಾಂತರ ಬಂದು ತಲುಪುತ್ತೆ, ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ಮೇಷರಾಶಿಯವರಿಗೆ ಹೇಗಿದೆ? ಮೇಷರಾಶಿಯವರಿಗೆ ಈ ವಾರದಲ್ಲಿ ಮಾನಸಿಕ ಕಿರಿಕಿರಿಗಳು ಉದ್ವೇಗಗಳು ಜಾಸ್ತಿ ಆಗತಕ್ಕಂತದ್ದು, ಕುಟುಂಬ ಕಲಹಗಳು ಜಾಸ್ತಿ ಇರುತ್ತವೆ, ಸಂಗಾತಿಯೊಟ್ಟಿಗೆ ಸಮರ ತುಂಬಾ ಸರ್ವೇ ಸಾಮಾನ್ಯವಾಗಿ ಇರುತ್ತೆ ಈ ತಿಂಗಳು, ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾದದ್ದು, ಹೋಟೆಲ್ ಉದ್ಯಮಿದಾರರಿಗೆ ಬಹಳ ನಷ್ಟ ಆಗತಕ್ಕಂತ ವಾರವಾಗಿರುತ್ತೆ, ಬಹಳ ಕಷ್ಟವಾಗಿರುತ್ತೆ, ತುಂಬಾ ಹುಷಾರಾಗಿರಬೇಕು ಈ ವಾರ ಮೇಷರಾಶಿಯವರು. ನಡೆಯುತ್ತಿರುವಂತ ದಶಾಭುಕ್ತಿಗಳು ಏನು ನಡೀತಾ ಇದೆ, ಜಾತಕದ ವಾತಾವರಣ ಹೇಗಿದೆ ಅನ್ನುವಂತದ್ದನ್ನ ತಿಳ್ಕೊಂಡು ನೀವು ಮುಂದುವರ್ಕೊಂಡು ಹೋಗಿ ಅನುಕೂಲಗಳು ಆಗುತ್ತವೆ. ಅದೇ ರೀತಿಯಾಗಿ ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಹುಟ್ಟಿರತಕ್ಕಂತವರಿಗೆ ಈ ವಾರದಲ್ಲಿ ಒಂದು ರೀತಿಯಾದಂತಹ ಅನಾರೋಗ್ಯ ಕಾಡತಕ್ಕಂತಹದ್ದು, ಅಪಘಾತಗಳು ಸಂಭವಿಸತಕ್ಕಂತಹದ್ದು, ಧನ ನಷ್ಟಗಳು ಉಂಟಾಗತಕ್ಕಂತಹದ್ದು ಆಗುತ್ತೆ, ಪಾಲುದಾರಿಕ ವ್ಯವಹಾರದಲ್ಲಿ ಮೋಸ ಹೋಗತಕ್ಕಂತಹದ್ದು, ಅದೇ ರೀತಿಯಾಗಿ ಒಂದು ರೀತಿಯಾಗಿ ನಿಮ್ಮ ತಾಯಿ ಅಥವಾ ತಾಯಿ ಸಮಾನರಿಗೆ ಅನಾರೋಗ್ಯದಿಂದಾಗಿ ನಿಮಗೆ ಮಾನಸಿಕ ಕ್ಲೇಶಗಳು ಉಂಟಾಗತಕ್ಕಂತಹ ಸಾಧ್ಯತೆಗಳಿದ್ದಾವೆ. ನಿಮಗೂ ಸಹ ಅಷ್ಟೊಂದು ಚೆನ್ನಾಗಿಲ್ಲದ ವಾರವೇ ಆಗಿದೆ, ಜಾಗರೂಕತೆಯಿಂದ ಇರಿ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರತಕ್ಕಂಥವರಿಗೆ ಈ ವಾರದಲ್ಲಿ ವಿಶೇಷವಾದಂತಹ ಧನಲಾಭಗಳು ಉಂಟಾಗತಕ್ಕಂಥದ್ದು, ಬಟ್ಟೆ ವ್ಯಾಪಾರಸ್ಥರಿಗೆ, ಹತ್ತಿ ವ್ಯಾಪಾರಸ್ಥರಿಗೆ, ರೇಷ್ಮೆಯ ವ್ಯಾಪಾರಸ್ಥರಿಗೆ, ಗಾರ್ಮೆಂಟ್ಸ್ಗಳನ್ನು ನಡೆಸ್ತಾ ಇರತಕ್ಕಂಥವರಿಗೆ, ಆಡಿಟರ್ಗಳಾಗಿ ಕೆಲಸವನ್ನು ಮಾಡ್ತಾ ಇರುವಂಥವರಿಗೆ, ಹೋಟೆಲ್ಗಳನ್ನು ನಡೆಸ್ತಾ ಇರುವಂಥವರಿಗೆ, ಇಂಪಾರ್ಟೆಂಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸನ್ನು ಮಾಡ್ತಕ್ಕಂಥವರಿಗೆಲ್ಲ ಲಾಭಗಳು ಜಾಸ್ತಿ ಇದ್ದಾವೆ. ಮಿಥುನ ರಾಶಿಯವರಿಗೆ ಒಂದಿಷ್ಟು ಅನಾರೋಗ್ಯ ಕಾಡತಕ್ಕಂತಹ ಸೂಚನೆಗಳಿದ್ದಾವೆ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಮಾಡಿ, ಮುಂದಿಂದೆಲ್ಲ ಶುಭವಾಗಿದೆ. ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿ ಹುಟ್ಟಿರತಕ್ಕಂಥವರಿಗೆ ಶುಭ ರೀತಿಯಾದಂತಹ ಟ್ರಾನ್ಸ್ಫರ್ಗಳು ಸಿಗ್ತಕ್ಕಂತಹದ್ದು, ನೀವು ಅಂದುಕೊಂಡ ರೀತಿಯಲ್ಲಿ ಸ್ಥಳ ಬದಲಾವಣೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಉದ್ಯೋಗದಲ್ಲಿ, ಅದು ಖಾಸಗಿ ರಂಗದಲ್ಲಾಗಿರಬಹುದು ಅಥವಾ ಸರ್ಕಾರಿ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂಥವ್ರು ಆಗಿದ್ದಿರಬಹುದು, ಯಾರೇ ಆಗಿದ್ರೂ ನಿಮ್ಮ ಇಚ್ಛೆಯ ಅನುಸಾರ ನೌಕರಿಯಲ್ಲಿ ಸ್ಥಾನ ಬದಲಾವಣೆಗಳು ಉಂಟಾಗ್ತಕ್ಕಂಥದ್ದು, ಆರ್ಥಿಕ ತೊಂದರೆಗಳಿಂದ ಒಂದು ವಾಪಸ್ ಬರ್ತಕ್ಕಂಥದ್ದಾಗುತ್ತೆ. ನಿಮ್ಮ ಒಡಹುಟ್ಟಿದವರಿಂದ ನಿಮಗೆ ಸಹಕಾರವು ದೊರೆತು ನೀವು ಅಂದುಕೊಂಡಂತಹ ರೀತಿಯಲ್ಲಿ ಸಾಧನೆಗಳನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ ಈ ಒಂದು ವಾರದಲ್ಲಿ. ಚೆನ್ನಾಗಿರ್ತಕ್ಕಂತಹ ವಾರ ಕಟಕರಾಶಿಯವರಿಗೆ, ಸೊ ಯೋಚನೆ ಮಾಡುವಂಥದ್ದು ಬೇಡ, ಆದಾಯ ಸ್ವಲ್ಪ ಹೆಚ್ಚಿಗೆ ಹರಿದು ಬರತಕ್ಕಂತಹದ್ದು. ಸರ್ಕಾರಿ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂಥವರಿಗೆ, ರಾಜಕಾರಣಿಗಳಿಗೆ ಬಹಳ ಶುಭವಾಗಿದೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿ ಆಗ್ತಕ್ಕಂಥದ್ದು, ಮೇಲಧಿಕಾರಿಗಳ ಕಿರುಕುಳಗಳು ಏನಾದರೂ ಇದ್ದರೆ ಅದರಿಂದ ನಿವಾರಣೆಗಳನ್ನು ಅನುಭವಿಸ್ತಕ್ಕಂಥದ್ದು, ಪುಸ್ತಕಗಳ ಮಾರಾಟಗಾರರಿಗೆ, ಸ್ಟೇಷನರೀಸ್ಗಳನ್ನು ನಡೆಸ್ತಕ್ಕಂಥವರಿಗೆ, ಪ್ರಕಾಶಕರುಗಳಿಗೆ, ಡೀಸೆಲ್ ಈ ರೀತಿಯಾದಂತಹ ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ಮಾಡ್ತಕ್ಕಂಥವರಿಗೆ ಎಲ್ಲರಿಗೂ ಸಹ ಲಾಭಗಳು ಜಾಸ್ತಿಯಾಗಿದೆ. ಅದೇ ರೀತಿಯಾಗಿ ಮನೆಯಲ್ಲಿ ಸಂತಸದ ವಾತಾವರಣ ಇದ್ದು ಮಾನಸಿಕ ಸುಖ ಸೌಖ್ಯಗಳು ಪ್ರಾಪ್ತವಾಗ್ತಕ್ಕಂತಹ ವಾರ ಅಂತಲೂ ಸಹ ಹೇಳಬಹುದು ಸಿಂಹ ರಾಶಿಯವರಿಗೆ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಹುಟ್ಟಿರತಕ್ಕಂಥವರಿಗೆ ವ್ಯಾಪಾರದಲ್ಲಿ ಧನಲಾಭಗಳು ಬರುವಂಥದ್ದು, ಚಿನ್ನಾಭರಣಗಳನ್ನು ಮಾರಾಟ ಮಾಡುವಂಥವರಿಗೆ, ಎಲೆಕ್ಟ್ರಾನಿಕ್ ವಸ್ತುಗಳ ಮಾರಾಟ ಮಾಡುವಂಥವರಿಗೆ, ಆಟೋಮೊಬೈಲ್ಸನ್ನು ನಡೆಸ್ತಾ ಇರುವಂಥವರಿಗೆ, ವಾಹನಗಳ ಕ್ರಯ ವಿಕ್ರಯಗಳನ್ನು ಮಾಡ್ತಕ್ಕಂಥವರಿಗೆ ಲಾಭಗಳು ಜಾಸ್ತಿಯಾಗಿದ್ದಾವೆ. ಹಣಕಾಸಿನ ಬಿಕ್ಕಟ್ಟುಗಳು ಸ್ವಲ್ಪ ಮಟ್ಟಕ್ಕೆ ನಿವಾರಣೆಯಾಗಿ ಒಂದಿಷ್ಟು ಆರ್ಥಿಕ ಸುಸ್ಥಿತಿ ನಿಮಗೆ ಈ ವಾರದಲ್ಲಿ ಬರ್ತಕ್ಕಂಥದ್ದಾಗುತ್ತೆ ಕನ್ಯಾ ರಾಶಿಯವರಿಗೆ. ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ಆಡಳಿತ ಒಂದು ವರ್ಗಕ್ಕೆ ಸೇರಿದಂಥವ್ರು, ಅಡ್ಮಿನಿಸ್ಟ್ರೇಷನ್ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂಥವರಿಗೆ ಒಂದಿಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗುತ್ತೆ, ಕಿರುಕುಳಗಳೆಲ್ಲ ಒತ್ತಡಗಳು ಸ್ವಲ್ಪ ಜಾಸ್ತಿ ಕೆಲಸಗಳು ಉಂಟಾಗಿ ನಿಮಗೇನಾಗುತ್ತೆ, ಅಯ್ಯೋ ಎಷ್ಟು ಕೆಲಸಪ್ಪ ಮಾಡೋದು ಅಂತ ಅನ್ನಿಸ್ಬಿಡುತ್ತೆ, ಆ ರೀತಿಯಾದಂಥ ವಾತಾವರಣ ಉಂಟಾಗುತ್ತೆ. ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಅದೇ ರೀತಿಯಾಗಿ ಕೆಲಸವಿಲ್ಲದೆ ಇದ್ದಂಥವರಿಗೆ ಕೆಲಸಗಳು ಸಿಗ್ತಕ್ಕಂತಹದ್ದು, ಮತ್ತು ಬೇರೆ ಬೇರೆ ರೀತಿಯಾಗಿ ಕೆಲಸವನ್ನು ನಿರುದ್ಯೋಗಿಗಳು ತುಂಬ ದಿನಗಳಿಂದ ಕೆಲಸ ಹುಡುಕ್ತಾ ಇದ್ದಂಥವ್ರಿಗೆ ಇವತ್ತು ಈ ವಾರದಲ್ಲಿ ಕೆಲಸಗಳು ಸಿಗ್ತಕ್ಕಂಥದ್ದು ಆಗುತ್ತೆ.
ಕಲಾವಿದರಿಗೆ ತಂತ್ರಜ್ಞರಿಗೆ ನಿರ್ಮಾಪಕರಿಗೆ ಸಿನಿಮಾ ರಂಗದಲ್ಲಿ ಕೆಲಸವನ್ನ ಮಾಡುವಂತವರಿಗೆ ನಾಟಕ ರಂಗಗಳಲ್ಲಿ ಕೆಲಸವನ್ನ ಮಾಡುವಂತವರಿಗೆ ಲಾಭಗಳು ಚೆನ್ನಾಗಿದ್ದಾವೆ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರತಕ್ಕಂತವರಿಗೆ ಈ ಒಂದು ವಾರದಲ್ಲಿ ನಿಮ್ಮ ತಂದೆ ತಾಯಿಗಳಿಂದ ಒಂದಿಷ್ಟು ಆರ್ಥಿಕವಾದಂತಹ ನೆರವನ್ನು ಪಡೆದುಕೊಳ್ಳುತ್ತೀರಿ. ನಿಮ್ಮ ಪೋಷಕರಿಂದ ಅವರು ಕೊಡತಕ್ಕಂತಹ ಹಣಕಾಸಿನ ಸಹಾಯವು ನಿಮಗೆ ಅನುಕೂಲದ ಸ್ಥಿತಿಗಳನ್ನು ತಂದುಕೊಡುತ್ತದೆ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡುವಂತವರಿಗೆ ವಕೀಲ ವೃತ್ತಿಯಲ್ಲಿ ಇರತಕ್ಕಂತವರಿಗೆ ಒಂದಿಷ್ಟು ಅನುಕೂಲಗಳು ಜಾಸ್ತಿ ಆಗತಕ್ಕಂತದ್ದು. ಅದರಲ್ಲೂ ಎಸ್ಪೆಷಲಿ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿ ಯಾರು ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ ಅವರಿಗೆ ಈ ಒಂದು ವಾರದಲ್ಲಿ ಬಹಳ ಲಾಭಗಳು ಪ್ರಮೋಷನ್ ಸಿಗತಕ್ಕಂಥದ್ದು. ಅದೇ ರೀತಿಯಾಗಿ ನಿಮ್ಮ ಕೆಲಸಗಳನ್ನು ಗುರುತಿಸ್ತಕ್ಕಂಥ ಕೆಲಸಗಳು ಆಗ್ತಕ್ಕಂಥದ್ದಾಗುತ್ತೆ. ತುಂಬಾ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ. ಮುಂದಿನ ರಾಶಿ ಧನಸ್ಸು. ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಒಂದಿಷ್ಟು ಮಾನಸಿಕ ಕಿರಿಕಿರಿಗಳು ಜಾಸ್ತಿ ಆಗ್ತಕ್ಕಂಥದ್ದು. ಹಳೆಯ ಒಂದು ಕೆಲಸಗಳಿಂದ ಈ ವಾರದಲ್ಲಿ ನೀವು ಒಂದಿಷ್ಟು ನೋವುಗಳನ್ನು ಪಡ್ತಕ್ಕಂಥದ್ದು, ಯಾತನೆಗಳನ್ನು ಪಡ್ತಕ್ಕಂಥದ್ದು, ಅಂದುಕೊಂಡಂತಹ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗದೇ ಇರತಕ್ಕಂಥದ್ದು ಆಗುತ್ತೆ. ಸೊ ಜಾಗರೂಕತೆಯಿಂದ ಇರತಕ್ಕಂಥದ್ದು ತುಂಬಾ ಒಳ್ಳೆಯದು. ಧನಸ್ಸು ರಾಶಿಯವರು, ಮನೆಯಲ್ಲಿ ಮಾನಸಿಕವಾಗಿ ತೊಂದರೆಗಳು ಉಂಟಾಗ್ತಿರುತ್ತೆ, ಅನಾವಶ್ಯಕ ದುಂದು ವೆಚ್ಚಗಳು ಉಂಟಾಗ್ತಕ್ಕಂಥದ್ದು, ವಸ್ತುಗಳು ಕಳೆದು ಹೋಗ್ತಕ್ಕಂಥದ್ದು, ಸಾಲಬಾಧೆಗಳು ಜಾಸ್ತಿ ಆಗುವಂಥದ್ದು ಧನಸ್ಸು ರಾಶಿಯವರಿಗೆ ಇದೆ. ಜಾಗರೂಕತೆಯಿಂದ ಇರಿ. ಅದೇ ರೀತಿಯಾಗಿ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಸಹ ಅನುಸರಿಸಿ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸವನ್ನು ಮಾಡುವಂಥವರಿಗೆ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸವನ್ನು ಮಾಡುವಂಥವರಿಗೆ, ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ ವಸ್ತುಗಳನ್ನು ಮಾರಾಟ ಮಾಡುವಂಥವರಿಗೆ, ಎಲೆಕ್ಟ್ರಿಕಲ್ ವಸ್ತುಗಳ ಉತ್ಪನ್ನಗಳ ಮಾರಾಟಗಾರರಿಗಾಗಿದ್ದಿರಬಹುದು, ಅದನ್ನು ಉತ್ಪಾದನಾ ರಂಗದಲ್ಲಿ ತೊಡಗಿರುವಂಥವ್ರು ಆಗಿದ್ದಿರಬಹುದು, ಇವರಿಗೆಲ್ಲ ಲಾಭಗಳು ಜಾಸ್ತಿಯಾಗಿದ್ದಾವೆ. ಕೃಷಿಕರಿಗೆ ಅದೇ ರೀತಿಯಾಗಿ ಯಾವ ಒಂದು ಕೃಷಿ ಉತ್ಪನ್ನಗಳ ಮಾರಾಟಗಾರರಿದ್ದಾರೆ ಅವರಿಗೂ ಸಹ ಲಾಭಗಳು ಯಥೇಚ್ಛವಾಗಿ ಬರತಕ್ಕಂಥದ್ದು ಇದೆ. ಕುಟುಂಬದಲ್ಲಿ ಒಂದಿಷ್ಟು ನೆಮ್ಮದಿಯಾದಂತಹ ವಾತಾವರಣ ಇರತಕ್ಕಂಥದ್ದು, ಹಣಕಾಸಿನ ಹರಿವು ಒಂದು ಸ್ವಲ್ಪ ಚೆನ್ನಾಗಿರ್ತಕ್ಕಂಥದ್ದು, ಕೆಲಸದಲ್ಲಿ ಒತ್ತಡಗಳು ಕಡಿಮೆ ಆಗ್ತಕ್ಕಂತಹದ್ದು ಆಗುತ್ತೆ. ಸೊ ಮಕರ ರಾಶಿಯವರಿಗೆ ಒಂದಿಷ್ಟು ಉತ್ತಮವಾದ ವಾತಾವರಣವಿದೆ, ಏನು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೂ ಪ್ರತಿಯೊಬ್ಬರೂ ಅಷ್ಟೇ ನಿಮ್ಮ ನಿಮ್ಮ ಜಾತಕಗಳನ್ನು ತೋರಿಸ್ಕೊಳ್ಳೋದು ಮರಿಬೇಡಿ. ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ಈ ಶೇರ್ ಮಾರ್ಕೆಟಿಂದ ಒಂದಿಷ್ಟು ನಷ್ಟಗಳು ಉಂಟಾಗ್ತಕ್ಕಂತಹದ್ದು, ಅದೇ ರೀತಿಯಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳು ಬರುತ್ತೆ. ಸ್ವಲ್ಪ ಸಮಸ್ಯೆಗಳು ನೀವು ಯೋಚನೆ ಮಾಡಿ ಹೆಜ್ಜೆ ಇಡೋದರಿಂದ ಆ ಸಮಸ್ಯೆಗಳಿಂದ ಪಾರಾಗಬಹುದು. ಅದೇ ರೀತಿಯಾಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳನ್ನು ಒಂದು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳಿದ್ದಾವೆ. ಅದೇ ರೀತಿಯಾಗಿ ಯಾರು ಈ ನೀರಿಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಿ, ಅದೊಂದು ಆಹಾರದ ಉತ್ಪನ್ನಗಳ ಮಾರಾಟಗಾರರಾಗಿ ಯಾರಿದ್ದೀರಿ, ಟ್ರೇಡರ್ಸ್ಗಳು ಯಾರಿದ್ದೀರಿ, ಇದು ಎಸ್ಪೆಷಲಿ ಈ ಶೇರ್ ಟ್ರೇಡಿಂಗ್ಗಳನ್ನು ಮಾಡುವಂಥವರು ತುಂಬಾ ಹುಷಾರಾಗಿರಬೇಕು. ಈ ಟ್ರೇಡಿಂಗ್ ಆಗಿದ್ದಿರಬಹುದು, ಶೇರ್ ಮೇಲೆ ದುಡ್ಡು ಹಾಕುವಂಥದ್ದಿರಬಹುದು, ಇವೆಲ್ಲವೂ ಸಹ ಈ ವಾರ ನಿಮಗೆ ತುಂಬ ಕೈ ಕೊಟ್ಬಿಡುತ್ತೆ. ಜಾಗ್ರತೆಯಾಗಿರೋದು ತುಂಬ ಒಳ್ಳೆಯದು. ಆರೋಗ್ಯ ವೃದ್ಧಿ ಆಗುವಂಥದ್ದಿರುತ್ತೆ. ಏನಾದರೂ ಹಳೆಯ ಕಾಯಿಲೆಯಿಂದ ಏನಾದರೂ ಬಳಲ್ತಾ ಇದ್ದರೆ ಈ ತುಂಬ ದಿವಸಗಳಿಂದ ಈ ಕಾಯಿಲೆ ನಿವಾರಣೆ ಆಗ್ತದೆ, ಏನು ಯೋಚನೆ ಬೇಡ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ. ಮೀನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ಒಂದು ವಾರದಲ್ಲಿ ಆರೋಗ್ಯ ಕೈಕೊಟ್ಟಂತಹ ಆರೋಗ್ಯ ಉತ್ತಮವಾಗ್ತಕ್ಕಂಥದ್ದು, ಅದೇ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ರೀತಿಯಲ್ಲಿ ಕೆಲಸದ ಬದಲಾವಣೆಗಳು ಆಗ್ತಕ್ಕಂಥದ್ದು, ಹಿರಿಯರಿಂದ ಒಂದಿಷ್ಟು ಮಾರ್ಗಗಳು ನಿಮಗೆ ಸಿಗ್ತಕ್ಕಂಥದ್ದಾಗುತ್ತೆ, ಹಣಕಾಸಿನ ಹರಿವು ಚೆನ್ನಾಗೇ ಇರುತ್ತೆ, ಮಾನಸಿಕ ಸುಖ ಸೌಖ್ಯಗಳು ಪ್ರಾಪ್ತಿಯಾಗ್ತಕ್ಕಂತಹ ವಾರವಾಗಿರುತ್ತೆ ಮೀನರಾಶಿಯವರಿಗೆ. ಸ್ವಲ್ಪ ದೂರ ಭಾರತ ಪ್ರಯಾಣಗಳು ಉಂಟಾಗ್ತದೆ ಈ ವಾರದಲ್ಲಿ, ಆದರೆ ನೀವು ಇಚ್ಛೆ ಪಟ್ಟಂತಹ ರೀತಿಯಲ್ಲೇ ಪ್ರಯಾಣಗಳು ಉಂಟಾಗ್ತದೆ. ಸೊ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮೀನರಾಶಿಯವರಿಗೆ ತುಂಬಾ ಶುಭವಾಗಿರತಕ್ಕಂತಹ ಒಂದು ವಾರವಾಗಿದೆ. ಆದರೂ ಸಹ ಈಗ ಹೇಳುವಂತಹ ಪರಿಹಾರದ ಕ್ರಮಗಳನ್ನು ಅನುಸರಿಸಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಕೊನೆಯ ಭಾಗ ಪರಿಹಾರದ ಭಾಗ, ಏನು ಮಾಡಿಕೊಂಡ್ರೆ ಅನುಕೂಲ, ಯಾವುದರಿಂದ ಅನುಕೂಲ ಅನ್ನುವಂತಹ ಮಾಹಿತಿಯನ್ನು ನಾವು ತಿಳ್ಕೋಬೇಕಾಗ್ತದೆ. ನೋಡಿ, ಪ್ರತಿಯೊಬ್ಬರಿಗೂ ಅಷ್ಟೇ ನಾನು ಪ್ರತಿ ವಿಡಿಯೋದಲ್ಲೂ ಹೇಳುವಂಥದ್ದು, ಪ್ರಕೃತಿಯನ್ನು ಕಾಪಾಡಿ, ಪ್ರಕೃತಿಯಲ್ಲಿರುವಂತಹ ಗಿಡಮರಗಳನ್ನು ಪೋಷಣೆ ಮಾಡಿ, ಇರುವಂತಹ ಇನ್ನಿತರ ಪ್ರಾಣಿಗಳಿಗೂ ಒಂದಿಷ್ಟು ನೀರು ಮತ್ತು ಆಹಾರದ ವ್ಯವಸ್ಥೆಯನ್ನು ಮಾಡಿ, ನಿಮ್ಮ ಹಾಗೆ ಅವುಗಳಿಗೂ ಸಹ ಬದುಕುವ ಹಕ್ಕು ಅಧಿಕಾರಗಳು ಎಲ್ಲವೂ ಸಹ ಇದೆ, ಅದನ್ನು ನಾವು ಕಿತ್ಕೊಳ್ಳೋದು ಬೇಡ. ನಿಮ್ಮ ಮನೆಯ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಕುಂಡಗಳಲ್ಲಿ ಅದಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿ.
ಸಾಧ್ಯವಾದವರು ಅನ್ನ ಆಹಾರಗಳನ್ನು ಕೊಟ್ಟು ಕಾಪಾಡಿ ದೇವರು ಮೆಚ್ಚುವಂತಹ ಕೆಲಸವಾಗುತ್ತದೆ ಅದನ್ನ ನೀವು ಮಾಡೋದ್ರಿಂದ ನಿಮ್ಮ ಮನೆಗೆ ಮೇಲೆ ದೇವರ ಆಶೀರ್ವಾದ ದೇವರ ಕೃಪಕಟಾಕ್ಷ ಸಿದ್ಧತೆ ದೇವರ ಕೃಪಕಟಾಕ್ಷ ಸಿದ್ಧಿ ಆದಮೇಲೆ ಇನ್ನೇನು ಬೇಕು ಮನುಷ್ಯನಿಗೆ ಅದೊಂದು ಪ್ರತಿಯೊಬ್ಬರು ಮಾಡ್ಕೊಳ್ತಾ ಬನ್ನಿ ಇರುವಂತಹ ಭೂಮಿಯನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಒಡೆದು ಚೂರ್ಚೂರಾಗೋದು ಬೇಡ ಈಗಾಗಲೇ ಆಗ್ತಾ ಇದೆ ಆ ಕೆಲಸ ಮಾಡೋದು ನಿಲ್ಲಿಸಿ ಇನ್ನು ಆಧ್ಯಾತ್ಮಿಕವಾದಂತಹ ಪರಿಹಾರ ಈ ವಾರದಲ್ಲಿ ಪ್ರತಿ ರಾಶಿಯವರು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂದರೆ ಶ್ರೀ ಕಾಲಭೈರವೇಶ್ವರ ಪೂಜೆ ಕಾಲಭೈರವೇಶ್ವರರ ಆರಾಧನೆ ಕಾಲಭೈರವಾಷ್ಟಕವನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ ಮೂರು ಬಾರಿ ನಿಮ್ಮೆಲ್ಲರಿಗೂ ಸಹ ಕಾಲಭೈರವೇಶ್ವರ ದೇವರು ಅನುಕೂಲವನ್ನು ಉಂಟು ಮಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಾರ ಭವಿಷ್ಯದ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ ಲೋಕಾ ಸಮಸ್ತ ಸುಖಿನೋ ಭವಂತು ಸಕಲ ಸನ್ಮಂಗಳಾನಿ ಭವಂತು ಸರ್ವೇ ಜನಾಃ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು